ಹಾಯ್ ಹಲೋ. ದೊಡ್ಡ ದೊಡ್ಡ ಕೊಡ್ಡೆ ಮೀನು ನೋಡಿ ಎಷ್ಟು ದೊಡ್ಡದಿದೆ. ಇವತ್ತು ನಾವು ಕೊಡ್ಡೆ ಮೀನಿನ ಫ್ರೈ ಮಾಡೋಣ, ತವ ಫ್ರೈ. ದೊಡ್ಡದಿದೆ ಮೀನು. ಕ್ಲೀನ್ ಮಾಡೋಣ. ಕ್ಲೀನ್ ಮಾಡಿ ತೊಗೊಂಡು ಬಂದಿದ್ದೀನಿ. ಇವಾಗ ಕಾರ್ನ್ ಫ್ಲೋರ್, ಕರಿಬೇವಿನ ಸೊಪ್ಪು, ಕರಿ ಲೀಫ್, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್, ಅರಸಿನ ಪುಡಿ, ಫಿಶ್ ಮಸಾಲ, ಹುಣಸೆ ಹಣ್ಣಿನ ನೀರು ಮಿಕ್ಸ್ ಮಾಡೋಣ ಇವಾಗ. coconut oil, ಸ್ವಲ್ಪ ನೀರು, ಓಕೆ. ಇವಾಗ ನಾವು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನಿಲ್ಲಿ ಒಂದು ಇಟ್ಕೊಂಡಿದ್ದೀನಿ ಪಾತ್ರೆ. ಇವಾಗ ನೀರಿನ ಬಸೆ ಇದೆ, ಸ್ವಲ್ಪ ಬಿಸಿ ಆಗಲಿ. ಓಕೆ, ಇವಾಗ ಎಣ್ಣೆ ಹಾಕೋಣ. ನಾನು ತೆಂಗಿನ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ತೆಂಗಿನ ಎಣ್ಣೆ ಯೂಸ್ ಮಾಡ್ತಾ ಇರೋದು. ಇವಾಗ ಬಿಸಿ ಆಗ್ತಾ ಉಂಟು ಎಣ್ಣೆ. ಅದಕ್ಕೆ ನಾನು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ, ಜಜ್ಜಿರುವಂಥ ಬೆಳ್ಳುಳ್ಳಿ. ಇದು ತುಂಬ ಇದು ಫ್ರೈ ಆಗಬೇಕು ಅಂತಿಲ್ಲ. ಹಾರ್ದವಲ್ಲ ಹಂಚ್ಕೊಳ್ಳಿ. ಅಷ್ಟು ಕಾಯಿಬೇವಿನ ಸೊಪ್ಪು ಹಾಕ್ತಿದ್ದೀನಿ. ಈರುಳ್ಳಿ ಹಾಕ್ತಾ ಇದ್ದೀನಿ, ಹೆಚ್ಚಿರುವಂಥ ಈರುಳ್ಳಿ. ಮತ್ತು ನಾ ಇದಕ್ಕೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದೀನಿ.
ಹಾಗೆಯೇ ಸ್ವಲ್ಪ ಫ್ರೈ ಮಾಡ್ತಾ ಇರೋಣ. ಇವಾಗ ಮೀನು ಹಾಕೋಣ ನಾವು. ನೋಡಿ ಮೀನು ಹಾಕ್ತಾ ಇದ್ದೀನಿ ನಾನು. ಇದು ಒಂದು ಸೈಡ್ ಫ್ರೈ ಆಗಲಿ, ನಾನು ಮುಚ್ಚಿಬಿಡ್ತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಮಸಾಲೆನ ನಾನು ಇದಕ್ಕೆ ಮತ್ತೆ ಅಪ್ಲೈ ಮಾಡ್ತಾ ಇದ್ದೀನಿ ನಾನು. ಯಾಕಂದರೆ ಇದಕ್ಕೆ ನಾನು ಬಿಳಿ ಎಳ್ಳುನ ಹಾಕಬೇಕು ಅಂತ ಇದ್ದೀನಿ. ಸ್ವಲ್ಪ ಬಿಳಿ ಎಳ್ಳು ಹಾಕೋಣ. ಬಿಳಿ ಎಳ್ಳು ಹಾಕ್ತಾ ಇದ್ದೀನಿ, ಹಸಿ ಬಿಳಿ ಎಳ್ಳು, ಹುರಿದಿಲ್ಲ. ಈ ಥರ ನಿಮಗೆ ಬೇಡ ಅಂತ ಹೇಳಿದರೆ ನೀವು ಸ್ಕಿಪ್ ಮಾಡ್ಕೊಳ್ಳಿ. ನಾನೊಂದು ಸ್ವಲ್ಪ ಹಾಕ್ತಾ ಇದ್ದೀನಿ. ಓಕೆ, ಇವಾಗ ಮುಚ್ಚಳನ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಹಾಗೇನೆ ಹಬೆಯಲ್ಲೇ ಬೇಯಲಿ, ಸಿಮ್ಮಲ್ಲಿ ಇಡಬೇಕು. ಓಕೆ, ಇವಾಗ ಏನಾಗಿದೆ ನೋಡೋಣ. ಸೈಡ್ ಫ್ರೈ ಆಗಿದೆ ಅನಿಸುತ್ತೆ. ಮೆದುವಾಗಿ ನಾವು ಉಲ್ಟ ಮಾಡಬೇಕು, ಯಾಕಂದರೆ ಇದು ತುಂಬ ಮೆತ್ತಗಿರುವಂಥ ಮೀನು. ದೊಡ್ಡದಿಗೆ ಹಾಕೋದು ಕಷ್ಟ. ಗಮ್ಮಂತಿದೆ ಇವಾಗಲೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸಕ್ಕತ್ತಾಗಿ ಬಂದಿದೆ. ಇನ್ನೊಂದು ಸೈಡಲ್ಲಿ ಅದು ಫ್ರೈ ಆಗಬೇಕು. ನೋಡಿ ಚೆನ್ನಾಗಿ ಆಗಿದೆ. ಒಂದು ಸೈಡು ಈ ಥರ ಫ್ರೈ ಆಗಿದೆ ತಾನೆ, ಮತ್ತು ಇನ್ನೊಂದು ಸೈಡು ಫ್ರೈ ಆದಮೇಲೆ ಮತ್ತೆ ನಾವು ಏನಾಗುತ್ತೆ ನೋಡೋಣ. ಓಕೆ, ರೆಡಿ ಆಯಿತು. ಬನ್ನಿ, ಕೊಡ್ಡೈ ಫಿಶ್ ಸ್ಪೆಷಲ್ ಫ್ರೈ ನೋಡಿ. ಬನ್ನಿ ಇವಾಗ ನಾವು ಟೇಸ್ಟ್ ಮಾಡೋಣ. ಕೊಡ್ಡೈ ಮೀನನ್ನು ಟೇಸ್ಟ್ ಮಾಡೋಣ. ಓಕೆ, ಟೇಸ್ಟ್ ಮಾಡೋಣ ನಾವು. మిమ్మీ తిన్లే చోకుండా ಟೇಸ್ಟಿ ಐತೆ ಪಲ್ಲೆ, ಟೇಸ್ಟಿ ಸೂಪರ್ ಆಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ದಯವಿಟ್ಟು ನನಗೆ ಶೇರ್ ಮಾಡಿ, ನನ್ನ ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನೀವು ಈ ಥರನೇ ಟ್ರೈ ಮಾಡಿ, ಎಂಜಾಯ್ ಮಾಡಿ. ಓಕೆ, ಬಾಯ್ ಫ್ರೆಂಡ್ಸ್, ಬಾಯ್.